ಹಾಯ್ ಸೋನು. ಹಲೋ. ಹೇ, ನಿನ್ನೆ ನೀನ್ ರೀಲ್ ಮಾಡಿದ್ಯಲ್ಲ, ತುಂಬಾ ಚೆನ್ನಾಗಿತ್ತು. ಹೌದಾ? ಯಾವುದು? ಅದೇ ಕಣೆ, ಅಂಜಲಿ ಅಂಜಲಿ. ಈಗ ಮತ್ತೊಂದ್ಸರಿ ಅದೇ ರೀಲ್ನ ಮಾಡನ್ವಾ? ಹ್ಞೂ ಸರಿ, ಮಾಡನ್ವಾ? ಹಲೋ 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 ಹಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚಲ್ಲೋ ಕೇಳು. ಚಲ್ಲು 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 ಆ ನಗುವ ಒಮ್ಮೆ ಚಲ್ಲು, ನಾನಾಗ ಐಲು ಬೈಲು ಕೇಳು. ಅಂಜಲಿ ಅಂಜಲಿ ಹೇಳು ನೀ ಕಲಿತೆಯಲ್ಲಿ, ಗಂಡನೇ ಕೊಲ್ಲುವ ಚಾಳಿ. ಅಂಜಲಿ ಅಂಜಲಿ ಎಲ್ಲಿನ ಹೋದರಲ್ಲಿ ನಿನ್ನದೇ ನೆನಪಿನ ದಾಳಿ. You wanna be my heartbeat, I'm for you lovely baby. ಗುಡ್ ಮಾರ್ನಿಂಗ್ ಮಿಸ್. Very good morning, dear children. Please be seated. Children, now I am going to ask you an interesting question. ದೇವ್ರು ನಿಮ್ಗೆ ಇನ್ನೊಂದು ಅವಕಾಶ ಕೊಟ್ರೆ ನೀವು ಏನಾಗಿ ಹುಟ್ಲಿಕ್ಕೆ ಇಷ್ಟಪಡ್ತೀರಾ? ಹಾಸಿನಿ, ನೀನ್ ಹೇಳು. ಮಿಸ್, ನಾನ್ ರಾಣಿ ಲಕ್ಷ್ಮೀಬಾಯಿ ಆಗಿ ಹುಟ್ಟೋಕೆ ಇಷ್ಟಪಡ್ತೀನಿ. ವೆರಿ ಗುಡ್. ಮಿಸ್, ನಾನು ಅಬ್ದುಲ್ ಕಲಾಂ ಆಗಿ ಹುಟ್ಲಿಕ್ಕೆ ಇಷ್ಟಪಡ್ತೀನಿ. ಮಿಸ್, ನಾನು ವಿರಾಟ್ ಕೊಹ್ಲಿ ಆಗಿ ಹುಟ್ಲಿಕ್ಕೆ ಇಷ್ಟಪಡ್ತೀನಿ. ಮಿಸ್, ನಾನು ನರೇಂದ್ರ ಮೋದಿ ಆಗಿ ಹುಟ್ಟೋಕೆ ಇಷ್ಟಪಡ್ತೀನಿ. ವಾವ್, ಎಕ್ಸಲೆಂಟ್. ಕಿಶೋರ್, ನೀನೇನಾಗ್ಬೇಕು ಅನ್ಕೊಂಡಿದ್ಯಾ? ಮೊಬೈಲ್. ಆ ಪುಟ್ಟ ಮಗು ಹೇಳ್ತಾನೆ, ಇನ್ನೊಂದು ಅವಕಾಶ ಅಂತಿದ್ರೆ ನಾನು ಮೊಬೈಲ್ ಆಗಿ ಹುಟ್ಲಿಕ್ಕೆ ಇಷ್ಟಪಡ್ತೀನಿ ಅಂತ. ಪೇರೆಂಟ್ಸ್ನ ಮಿಸ್ ಮಾಡ್ಕೊಂಡ ಆ ಹುಡುಗ ಏನ್ ಹೇಳ್ತಾನೆ ಗೊತ್ತಾ? ಮಿಸ್, ಮುಂದಿನ ಜನ್ಮ ಅಂತ ಒಂದಿದ್ರೆ ನಾನು ಮೊಬೈಲ್ ಆಗಿ ಹುಟ್ಟಕ್ಕೆ ಇಷ್ಟಪಡ್ತೀನಿ ಮಿಸ್. ಯಾಕಂದ್ರೆ ನನಗಿಂತ ಹೆಚ್ಚಾಗಿ ನನ್ನ ಪೇರೆಂಟ್ಸಿಗೆ ಮೊಬೈಲ್ ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ. ಅವ್ರ ಹತ್ರ ಇರೋದು ಸಾವಿರಾರು ರೂಪಾಯಿ ಬೆಲೆ ಬಾಳೋ ಮೊಬೈಲ್ ಅಲ್ವಾ. ನನ್ನ ಅಪ್ಪ ಅಮ್ಮ ಇಬ್ರು ಅವರವರ ಕೆಲಸದಲ್ಲಿ ತುಂಬಾ ಬಿಸಿ. ನನಗೆ ಕೊಡೋಕೆ ಅಂತ ಅವ್ರ ಹತ್ರ ಟೈಮೇ ಇಲ್ಲ ಮಿಸ್. ಎಷ್ಟೋ ಸಲ ಸ್ಕೂಲ್ ಮುಗಿಸಿ ಮನೆಗೆ ಹೋದಾಗ ತುಂಬಾ ಹಸಿವಾಗಿರುತ್ತೆ ಮಿಸ್, ಸುಸ್ತಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋಕೆ ಏನಾದ್ರೂ ಮಾಡಿ ಕೊಡ್ತಾರೆ ಅಂತ ಅನ್ಕೊಂಡ್ರೆ ಮನೇಲಿ ಯಾರು ಇರಲ್ಲ ಮಿಸ್. ಆದ್ರೆ ನನ್ನ ಪೇರೆಂಟ್ಸ್ ಅವರ ಮೊಬೈಲ್ ರೀಚಾರ್ಜ್ ಖಾಲಿ ಆಗೋದಕ್ಕಿಂತ ಮುಂಚೆನೆ ಫುಲ್ ರೀಚಾರ್ಜ್ ಮಾಡ್ಬಿಡ್ತಾರೆ ಮಿಸ್. ಅವ್ರದ್ದು ಕಾಸ್ಟ್ಲಿ ಮೊಬೈಲ್ ಅಲ್ವಾ, ಅದಕ್ಕೆ ಅನ್ಸುತ್ತೆ. ಅದು ಕೆಳಗ್ ಬಿದ್ದು ಒಡೆದು ಹೋಗ್ಬಾರ್ದು ಅಂತ ಸ್ಕ್ರೀನ್ ಗಾರ್ಡ್ ಹಾಕ್ಸಿದ್ದಾರೆ, ಫ್ಲಿಪ್ ಗಾರ್ಡ್ ಹಾಕ್ಸಿದ್ದಾರೆ, ಇನ್ಶೂರೆನ್ಸ್ ಕೂಡ ಮಾಡಿಸಿದ್ದಾರೆ. ಆದ್ರೆ ನಾನು ಆಟ ಆಡಿ ಕೆಲವೊಂದ್ಸಲ ನನಗೆ ಗಾಯ ಆದಾಗ, ಅಮ್ಮ ಇಲ್ಲಿ ಸ್ವಲ್ಪ ನೋಡಮ್ಮ ಅಂದ್ರೆ ದೂರದಿಂದಲೇ ಅಂತಾರೆ, ಏನೇ ನಿಂದು ಪದೇ ಪದೇ, ಅಲ್ಲಿ ನೋಡು ಅಲ್ಲಿ ಆಯಿಂಟ್ಮೆಂಟ್ ಇದೆ ಹಚ್ಕೋ ಅಂದ್ಬಿಡ್ತಾರೆ. ಕೆಲವೊಂದ್ಸಲ ನನಗೆ ತುಂಬಾ ಬೇಜಾರಾಗತ್ತೆ. ನಾನು ಒಂಟಿ ಅನ್ಸುತ್ತೆ. ನನ್ನ ಎನರ್ಜಿ ಖಾಲಿಯಾಗಿ ನನಗೊಂದು ಮೋಟಿವೇಶನ್ ಬೇಕು ಅನ್ಸುತ್ತೆ. ಡೌನ್ ಆಗಿರೋ ನನ್ನ ಕಾನ್ಫಿಡೆನ್ಸ್ ಅನ್ನೋ ಬ್ಯಾಟ್ರಿನ ನನ್ನ ಅಪ್ಪ ಅಮ್ಮನ ಜೊತೆ ಸೇರ್ಕೊಂಡು ಫುಲ್ ರೀಚಾರ್ಜ್ ಮಾಡ್ಬೇಕು ಅನ್ಸುತ್ತೆ. ಆದ್ರೆ ನನ್ನ ಅಪ್ಪ ಅಮ್ಮಂಗೆ ನನ್ನ ಜೊತೆ ಮಾತಾಡೋಕೆ ಸಮಯನೇ ಇಲ್ಲ. ಅದೇ ಅವರ ಮೊಬೈಲ್ ಬ್ಯಾಟ್ರಿ 30% ಬಂದ ತಕ್ಷಣ ಚಾರ್ಜರ್ ಹುಡುಕ್ತಾರೆ, ಮೊಬೈಲ್ ಚಾರ್ಜ್ ಮಾಡಿ ಬಿಡ್ತಾರೆ. ಆವತ್ತೊಂದಿನ ರಾತ್ರಿ ಕೆಟ್ಟ ಕನಸು ಬಿದ್ದಾಗ ಭಯದಲ್ಲಿ ಕಿರ್ಚಿ ಕಿರ್ಚಿ ಅತ್ತಿದ್ದೆ. ಜೊತೆಲಿ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ. ಅಮ್ಮ ಅಮ್ಮ ಅಂತ ಕರೆದಾಗ ಆ ರೂಮ್ಲಿ ಇದ್ದವನು ನಾನು ಒಬ್ಬನೇ ಆಗಿದ್ದೆ. ಆದ್ರೆ ಅವರ ಮೊಬೈಲ್ಗೆ ಮಧ್ಯರಾತ್ರಿ ಟನ್ ಅಂತ ಒಂದು ಮೆಸೇಜ್ ಬಂದ್ರು. ಯಾರು ಅಂತ ಚೆಕ್ ಮಾಡಿ ನೋಡ್ತಾರೆ ಮಿಸ್. ಸ್ಕೂಲ್ ಏನಾಯ್ತು, ಯಾವ ಪಾಠ ಆಯ್ತು, ಯಾವ ಟೀಚರ್ ಬಂದಿದ್ರು ಅಂತ ಕೇಳೋಕೆ ನನಗೋಸ್ಕರ 30 ನಿಮಿಷನೂ ಅವ್ರ ಹತ್ರ ಟೈಮ್ ಇಲ್ಲ. ನನ್ನ ದುಃಖ ನನ್ನ ಸಂತೋಷದ ಬಗ್ಗೆ ಜಾಸ್ತಿ ತಲೆನೂ ಕೆಡಿಸ್ಕೊಳ್ಳಲ್ಲ. ಆದ್ರೆ ಮೊಬೈಲ್ ಅಪ್ಡೇಟ್ ನೋಡ್ತಾರೆ, ವಾಟ್ಸಪ್ ನೋಡ್ತಾರೆ, ಲೈಕ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಡಿಸ್ಲೈಕ್ ಮಾಡ್ತಾರೆ. ನಾನು ಸಣ್ಣ ಮಗು ಅಲ್ವಂತೆ, ನಾನು ದೂರ ಮಲ್ಕೋಬೇಕಂತೆ, ಇಂಡಿಪೆಂಡೆಂಟ್ ಆಗಿರ್ಬೇಕಂತೆ. ಹೀಗೆ
ಏನೇನೋ ಹೇಳ್ತಾರೆ. ಆದ್ರೆ ಮೊಬೈಲ್ ಮಾತ್ರ ತಲೆದಿಂಬಿನ ಪಕ್ಕನ ಇಟ್ಕೊಂಡು ಬೆಚ್ಚಗೆ ನಿದ್ರೆ ಮಾಡ್ತಾರೆ. ಪಾಪ ಅವ್ರ ಹತ್ರ ಹೋಮ್ವರ್ಕ್ ಹೇಳ್ಕೊಡೋಕೆ ಟೈಮೇ ಇಲ್ಲ. ಮಾತಾಡಕ್ ಹೋದ್ರೆ ನಾನೀಗ ಬಿಸಿ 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 ಅಂತ ಹೇಳ್ತಾರೆ. ಆಮೇಲೆ ಬಾ ಅಂತಾರೆ. ಆದ್ರೆ ಯಾರಿಗಾದ್ರೂ ಮಿಸ್ಡ್ ಕಾಲ್ ಅಂತ ಬಂದ್ರೆ ತಪ್ಪದಲ್ಲೇ ಕಾಲ್ ಬ್ಯಾಕ್ ಮಾಡ್ತಾರೆ. ಅವರ ಆ ಬೆಚ್ಚನೆಯ ಕೈಗಳಲ್ಲಿ ಯಾವಾಗ್ಲೂ ಒಂದು ಪುಟ್ಟ ಮಗು ಆಗಿರ್ಬೇಕು ಅಂತ ನನಗೆ ತುಂಬಾನೇ ಆಸೆ ಮಿಸ್. ಆದ್ರೆ ಅಪ್ಪ ನನ್ ಕೈ ಹಿಡ್ಕೊಳ್ಳೋದಕ್ಕಿಂತ ಆ ಮೊಬೈಲ್ನೇ ಯಾವಾಗ್ಲೂ ಹಿಡ್ಕೊಂಡಿರ್ತಾರೆ ಮಿಸ್. ನನ್ ಪೇರೆಂಟ್ಸ್ಗೆ ನಾನು ಅಂದ್ರೆ ತುಂಬಾ ಇಷ್ಟ. ಆದ್ರೆ ಮೊಬೈಲ್ ಇಷ್ಟಪಡಷ್ಟು ನನ್ನ ಇಷ್ಟಪಡಲ್ಲ ಅನ್ಸುತ್ತೆ. ಅವರ ಜೇಬಲ್ಲಿ ನಾನಿಲ್ಲ, ಅವರ ಕೈಯಲ್ಲಿ ನಾನಿಲ್ಲ, ಅವರ ಕನಸಲ್ಲೂ ನಾನಿಲ್ಲ. ಆ ಎಲ್ಲ ಜಾಗನ ಆ ಮೊಬೈಲ್ ತುಂಬಿಟ್ಟಿದೆ ಮಿಸ್. ಅದಕ್ಕೆ ಮಿಸ್, ಮುಂದೊಂದು ಜನ್ಮ ಅಂತ ಇದ್ರೆ ಇದೇ ಅಪ್ಪ ಅಮ್ಮನ ಮುದ್ದು ಮೊಬೈಲ್ ಆಗಿ 24 ಗಂಟೆನೂ ಅವರ ಜೊತೆನೆ ಪುಟ್ಟ ಮರಿಯಾಗಿ ಇರೋದಕ್ಕೆ ಇಷ್ಟಪಡ್ತೀನಿ ಮಿಸ್. ಆ ದೇವರೇನಾದ್ರೂ ನಂಗೆ ಮುಂದೊಂದು ಜನ್ಮದಲ್ಲಿ ಅವಕಾಶ ಕೊಟ್ರೆ ಮೊಬೈಲ್ ಆಗಿ ಹುಟ್ಟೋದಕ್ಕೆ ಇಷ್ಟಪಡ್ತೀನಿ ಮಿಸ್. ಮೊಬೈಲ್ ಆಗಿ ಹುಟ್ಟೋದಕ್ಕೆ ಇಷ್ಟಪಡ್ತೀನಿ. ನಿನದೇನೆ ಜನುಮ, ನಿನ್ನೊಲವೇ ಹೃದಯಂಗಮ. ನಿನದೇನೆ ಪ್ರೇಮ, ನಿನ್ನೊಲವೇ ಹೃದಯಂಗಮ. ನೀನಿರದೆ ನಾನಿರೆನು, ಓಲವೇ ನಿನ ನೆನಪೇ ಕಾಡುತ್ತಿದೆ. ಇನ್ನು ನೀನಿರುವೆ ಎಲ್ಲೆಲ್ಲೂ, ಈ ಮಿಡಿತಾ ಎದೆ ಬಡಿತಾ ನನ್ನ ಸಿರೆ